ಸರ್ಕಾರ ಲೆಕ್ಕವೇ ಇಲ್ಲ ಇವರಿಗೆ. ಲೆಕ್ಕನೇ ಇಲ್ಲ ನನ್ನ ಹತ್ರ, ಹೇಳ್ತೀನಲ್ಲ ಮೇಡಮ್ ನನ್ನ ಹತ್ರ ಎಷ್ಟು ದಾಖಲೆ ಬೇಕು ಸರ್ಕಾರದ ಪ್ರೊಸೀಡಿಂಗ್ ಎಷ್ಟು ಬೇಕು. ಕಾರ್ಮಿಕ ಇಲಾಖೆಗೆ ಅದರಲ್ಲಿ ಇವರು ಬೇರೆ ಯಾರಿಗೆ ಅದರ ಲೇಬರ್ ಕೋರ್ಟ್ ಅಲ್ಲಿ ಕೋರ್ಟ್ ಆದೇಶ ಧಿಕ್ಕರಿಸಿರ್ತಕ್ಕಂಥ ನಿದರ್ಶನ ನನ್ನಲ್ಲಿದೆ. ಲೇಬರ್ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಇಲ್ಲಿ ಬಡ ಸಿಬ್ಬಂದಿಗಳು ಕೆಲಸ ಮಾಡ್ತಕ್ಕಂಥವ್ರು ಮೇಲ್ಮನವಿ ಹೋಗಕ್ಕಾಗ್ತಾ ಇಲ್ಲ ಇವ್ರು ಕೋರ್ಟ್ಗೆ. ಕೇವಲ ಲೇಬರ್ ಕೋರ್ಟ್ ಇಂದ ಆದೇಶ ತಗೊಂಬಂದಿದೆ ತಗಳಿ ಸರ್ ಅಂತ ಹೇಳಿದ್ರೆ ಅವ್ರು ತಿರಸ್ಕಾರ ಮಾಡ್ತಾರೆ. ಅದನ್ನ ಮತ್ತೆ ಮುಂದುವರಿತಕ್ಕಂಥ ಕೆಲಸ ಮಾಡ್ಬೇಕು. ನಮ್ಮಲ್ಲಿ ಹಣ ಇಲ್ಲ, ಕಷ್ಟ, ಮತ್ತೆ ಇದನ್ನೆಲ್ಲ ಮಾಡಕ್ ದುಡ್ಡು ಬೇಕು. ಈ ಕಾರಣದಿಂದಾಗಿ ಅವರು ನೆಗ್ಲೆಕ್ಟ್ ಮಾಡ್ತಾರೆ. ಈಗ ಅಲ್ಲ, ಲೇಬರ್ ಕೋರ್ಟ್ ಆದೇಶ ಜೊತೆಗೆ ಆದೇಶ ಕೊಟ್ಟಿದೆ ಅಂತ ಹೇಳ್ಕೊಂಡು ತಿರ್ಗಾ ನಿಮ್ಮ ಹಣದಿಂದ ನಿಮ್ಗೆ ಬಂದ ಎರಿಯರ್ಸ್ ಅನ್ನೇ ಕಟ್ ಮಾಡ್ಕೊಂಡು ಕಟ್ಟುವಂತ ಕಳ್ಳ್ರಿ ಇವ್ರು ಅಲ್ವಾ? ಹೌದೌದು, ಪಿ ಎಫ್ ಅಲ್ಲಿ ನೀವು ಅದನ್ನ ಗಮನಿಸಿರ್ಬೋದು. ಪಿ ಎಫ್ ಅಲ್ಲಿ ಒಂದು ಅದರದ್ದೇ ಆದ ಒಂದು ರೂಲ್ಸ್ ಇದೆ. ಕರ್ನಾಟಕ ಕಾರ್ಮಿಕ ಕಾಯ್ದೆ ಪ್ರಕಾರ ಯಾವುದೇ ಒಬ್ಬ ಸಿಬ್ಬಂದಿಯ ಸಂಬಳದಲ್ಲಿ ಇಷ್ಟು ಮಾತ್ರ ಕಡಿತಗೊಳಿಸ್ಬೇಕು ಅಂತ ಇದೆ. ಇವರಿಗೆ ಈ ಮುಂಚೆ 2016 14ರಲ್ಲಿ ಜಿಂಕಲಪ್ಪ ಅಂತಂದು ಲೇಬರ್ ಕಮಿಷನರ್ ಇದ್ದಾಗ ಇವರು ಪಿ ಎಫ್ ಅನ್ನು ಸರಿಯಾಗಿ ಕಟ್ಟಿಲ್ಲ ಅಂದು ಕೋರ್ಟಿಗೆ ಆ ಕೇಸ್ ಹಾಕಿದ್ರು. ಆ ಕೋರ್ಟ್ ಕೇಸ್ ತದನಂತರ ಏನಾಯ್ತು, 12 ಕೋಟಿ ರೂಪಾಯಿ ಇವರಿಗೆ ದುಡ್ಡು ಕಟ್ಟಬೇಕು ಅಂತ ನೋಟಿಸ್ ಕೊಡ್ತು. ಅವಾಗ 5 ಕೋಟಿ ಕಟ್ಟಿ 7 ಕೋಟಿನ ನಾವು ಟೈಮ್ ತಗೊಂಡ್ರೆ ಕಟ್ತೀವಿ ಅಂತ. ಮೊನ್ನೆ ಅರಿಯರ್ಸ್ ಆದಂತ ಸಂದರ್ಭದಲ್ಲಿ ಈ ಸಿಬ್ಬಂದಿ ನಡೆನೆ 40,000 ಅರಿಯರ್ಸ್ ಬಂದ್ರೆ 20,000 22,000 ಕಟ್ ಮಾಡಿ ಪಿ ಎಫ್ ಹಾಕಿದೀವಿ ಅಂತ ಹೇಳ್ತಿದ್ದಾರೆ. ಅದನ್ನ ಸಮರ್ಥಿಸ್ಕೊಂಡ್ರೆ ಯಾರು ಗೊತ್ತಾ, ಅದನ್ನ ಸಮರ್ಥಿಸ್ಕೊಂತ ಸಿಬ್ಬಂದಿ ಪ್ರಶ್ನೆ ಮಾಡಿದ್ರೆ ಇವರೊಂದು ಕೆಲವರನ್ನ ಸಾಕಿದಾರಲ್ಲ ಅಧಿಕಾರಿಗಳು, ಅವ್ರುಗಳು ಸಮರ್ಥಿಸ್ತಾರೆ. ಇದು ನಿನ್ನ ಅಕೌಂಟ್ಗೆ ಹೋಗಿದೆಯಲ್ಲ, ಮಾಡ್ತೀಯ ಅಂತ ಪ್ರಶ್ನೆ ಮಾಡ್ತಾರೆ. ಎಷ್ಟೊಂದು ಇದು ಹೋಗ್ಲಿ, ಇನ್ನ ಅಮೌಂಟ್ ಅವ್ರ ಹಾಕ್ಬೇಕಾ? ಅಲ್ಲ, ಇವ್ರಿಗೆ ಹೆಂಗ್ ಮಾಡಿದ್ರೆ, ಈ ಅಧಿಕಾರಿಗೆ ಮಾಡಿದ್ರೆ ಅವ್ನು ಒಪ್ಕೊಳ್ತಾರಂತೀಯಾರು? ಒಪ್ಪಲ್ಲ. ಈಗ ಪಿ ಎಫ್ ಅಲ್ಲಿ ನನಗೆ 16,000 ಕಟ್ ಮಾಡಿದ್ರೆ ಆ 16,000 ಕಂಪ್ನಿನೂ ಸೇರ್ಸಿ ಹಾಕ್ಬೇಕು. ಹೌದು, ಅವ್ರು ಹಾಕಿಲ್ಲ, ಒಂದ್ ಸೈಡ್ ಮಾತ್ರ ನೋಡಿ ಎಷ್ಟು ಕೋಟಿ ಹಗರಣ ಮಾಡಿದ್ರೆ. ಇನ್ನೊಂದು ಬಹುಮುಖ್ಯವಾಗಿ ಇವ್ರು ಮಾಡಿರ್ತಕ್ಕಂಥದ್ದು ಸರ್ಕಾರ ತನಿಖೆ ಮಾಡಲೇಬೇಕಾದಂತ ಒಂದು ಹಗರಣ ಇದೆ. ಏನಂದ್ರೆ, ಇವರು ಟ್ರೈನಿಂಗ್ ಹೆಸರಲ್ಲಿ ಇಲ್ಲಿವರೆಗೂ 8 ಕೋಟಿ ಬಳಸಿದ್ದಾರೆ. ಇವತ್ತು ಸಹ ಧಾರವಾಡದಲ್ಲಿ ಟ್ರೈನಿಂಗ್ ನಡೀತಿದೆ. ಇಲ್ಲಿ ಕೆಲಸ ಮಾಡಕ್ಕೆ ಸಿಬ್ಬಂದಿ ಇಲ್ಲ. ಇವತ್ತೊಂದು 80ರಿಂದ 100 ಜನ ಧಾರವಾಡದಲ್ಲಿ ಟ್ರೈನಿಂಗ್ ಅಂತ ಕರೀತಾರೆ. ಅವರು ರಾತ್ರಿ ಡ್ಯೂಟಿ ಮಾಡಿರ್ತಾರೆ, ಬೆಳಿಗ್ಗೆ ಟ್ರೈನಿಂಗ್ ಬರ್ಬೇಕು, ಮತ್ತಿವತ್ತು ರಾತ್ರಿ ಡ್ಯೂಟಿ ಮಾಡ್ಬೇಕು. ನಮ್ಮ ಕುಟುಂಬಕ್ಕೆ ಏನಾದ್ರು ತೊಂದರೆ ಆದ್ರೆ ಯಾರು ಜವಾಬ್ದಾರರು? ಮೊನ್ನೆ ರೀಸೆಂಟ್ ಆಗಿ ರಾಮನಗರದಲ್ಲಿ ಒಬ್ಬ ಸಿಬ್ಬಂದಿ, ನಮ್ಮ ಪೈಲಟ್ ಚಾಲಕ, ಹಾರ್ಟ್ ಅಟ್ಯಾಕ್ ಆಗಿ ಮರಣ ಹೊಂದಿದ. ಅವತ್ತಿನ ದುರ್ದೈವ ಏನು ಅಂದ್ರೆ, ಅವನ ತಾಯಿಯ ಟೈಮಲ್ಲಿ ಅವರ ಕುಟುಂಬದ ಯಾವೊಬ್ಬ ವ್ಯಕ್ತಿನ ಅವನ ಜೊತೆಗಿಲ್ಲ. ಆ ನೋವು ಎಷ್ಟು ಕಾಡ್ಬೋದು ಮೇಡಮ್, ಯಾಕಂದ್ರೆ ಇವತ್ತು ಸ್ವಂತ ಜಿಲ್ಲೆ ವರ್ಗಾವಣೆ ಇಲ್ಲ. ಯಾವ್ದೋ ಜಿಲ್ಲೆ ಕೊಟ್ಟಿರ್ತಾರ, ಅಲ್ಲೇ ನಿಮ್ದೇನ್ ದುಡ್ಡು ಮಾಡಕ್ ಕೊಡಲ್ಲ 4-5 ವರ್ಷ ನಮ್ಗೆ. ಆಯ್ತು, ನಾವ್ ಮನೆ ಮಾಡ್ತೀವಿ, ಕೂಲಿ ಮಕ್ಕಳನ್ನ ಸೇರ್ತಿರ್ತೀವಿ, ನಾವ್ ಒಂದ್ ಫ್ಯಾಮಿಲಿ ಇಟ್ಕೊಂಡಿರ್ತೀವಿ, ತಡಲ್ಲಿ ಇಲ್ಲಿಂದ ಇನ್ನೊಂದ್ ಕಡೆಗೆ ಹೋಗುವಂತಾರೆ. ನಾವ್ ಹೋಗೋ ಕಡೆಗೆಲ್ಲ ಮನೆ ತಗೊಂಡು ಹೋಗಕ್ಕಾಗತ್ತ? ಇವ್ರೇನ್ 100,000 ರೂಪಾಯಿ ಸಂಬಳ ಕೊಡ್ತಾರ ನಮ್ಗೆ? ಹೋಗ್ಲಿ, ಏನಾರ ಹೌಸ್ ರೆಂಟ್ ನಮಗ್ ಕೊಡ್ತಾರ? ನಮ್ಗೆ ಭದ್ರತೆ ಇದೆಯಾ? ಎಂತದೂ ಇಲ್ಲ. ಭದ್ರತೆ ಇದೆ. ಏನಾಗಿದೆ ಪರಿಸ್ಥಿತಿ ಅಂದ್ರೆ, ನಾವು ಜೈಲಲ್ಲಿರೋ ಒಂದು ಕೈದಿಗಳಿಗಿನ ಕಡೆ ಆಗ್ಬಿಡಿದ್ವಿ. ಇವ್ರು ಜೈಲರಿಗಿನ ಜಾತಿ ಶಿಕ್ಷೆ ಕೊಡಕ್ತಕ್ಕಂಥ ಕೆಲಸ ಇವತ್ತು ಈ ಜೀವಿಕೆ ಸಮಸ್ಯೆ ಮಾಡುತ್ತೆ ನೋಡಿ. ಸಮಸ್ಯೆ ವಿರುದ್ಧ ಸತತವಾಗಿ ನಾವು ಧ್ವನಿ ಎತ್ತುತ್ತಾನೆ ಬಂದಿದೀವಿ. ಇವತ್ತು ನಾವೊಂದು ಸಂಘಟನೆ ಮಾಡ್ಕೊಂಡ ಮೇಲೆ ನಾವು ಯಾವುದಕ್ಕೂ ಈಗಲೂ ಎದರಲ್ಲ ಮೇಡಮ್, ಮುಂದೇನು ಎದರಲ್ಲ. ಈ ಸರ್ಕಾರ ಇದನ್ನ ನಡೆಸದಂತ ದೊಡ್ಡ ವಿಚಾರಣೆ ಏನಿಲ್ಲ. ಸರ್ಕಾರ ನೇರವಾಗಿ ಯಾರು ಒಬ್ಬ DD ಇರ್ತಾರೆ, ಇಲ್ಲಾಂದ್ರೆ ಒಬ್ರು ಡೈರೆಕ್ಟರ್ ಇರ್ತಾರೆ, ಯಾರಾದ್ರೂ ಒಬ್ಬ ಅಧಿಕಾರಿ. ಆ CO ನಾನು ಹೇಳಿದೆ, ಆಗ್ಲೇ ತಿಳಿಸ್ಕೊಟ್ಟೆ ನಿಮ್ಗೆ, CO ಕ್ವಾಲಿಫಿಕೇಶನ್ ಏನಿದೆ ಬೇಕಾದ್ರೆ ಚೆಕ್ ಮಾಡ್ಲಿ ಅಂತ. ಹೌದು, ಅವ್ರು ಹೆಂಗಿದ್ರು, ಇವತ್ ಏನೇನು ಆಸ್ತಿ ಮಾಡಿದಾರೆ, ಎಲ್ಲೆಲ್ಲಿ ಆಸ್ತಿ ಮಾಡಿದಾರೆ, ಯಾರ ಹೆಸರಿಗೆ ಮಾಡಿದಾರೆ, ತನಿಖೆ ಆಗ್ಲಿ. ಅವ್ರ ಮನೆಯಲ್ಲಿ ಎಲ್ಲ ಗೊತ್ತು ನಮಗೆ. ಅವರು ಇಲ್ಲಿದ್ದ ನಮಗೇನು ದೂರ ದೂರಲ್ಲ, ನಮ್ಮ ದಾವಣಗೆರೆ ಪಕ್ಕ ಹಾವೇರಿ ಜಿಲ್ಲೆಯವರು. ಪರಿಸ್ಥಿತಿ ಈಗ ಯಾವ ರೀತಿ, ಎಲ್ಲಿದ್ದ ಆಸ್ತಿ ಮಾಡಿದ್ರು, ಬಿಲ್ಡಿಂಗ್ ಬೆಂಗಳೂರಲ್ಲಿ ಎಲ್ಲಿ ತಗೊಂಡಿದ್ದಾರೆ. ಅವರು ಮೊದಲು ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಆಗಿ ಬಂದಂತ ವ್ಯಕ್ತಿ, ಅವ್ರು CO ತನಕ ಪೋಸ್ಟ್ಗೆ ಹೆಂಗ್ ಹೋದ್ರು, ಇವೆಲ್ಲ ಯೋಚನೆ ಮಾಡ್ಬೇಕಂತ. ಯಾಕಂದ್ರೆ ಆ ಒಂದು ಜಾಗದಲ್ಲಿ ಕುಂದ್ರಕರ ಅದಕ್ಕಾದಂತ ಒಂದು ಎಜುಕೇಶನ್ ಇರಬೇಕು. ಆ ಎಜುಕೇಶನ್ ಇದ್ದಂತ ಮಾತ್ರ ಅಲ್ಲಿ ಕುಂದಿರ್ಬೇಕು. ಆದ್ರೆ ಇವತ್ತು ಯಾರು ಮಾಡಿಲ್ಲ. ಇದನ್ನ ನೇರವಾಗಿ ಸರ್ಕಾರ ನಡೆಸಬಹುದು. ಇದ್ರಲ್ಲಿ ಏನು, ಅವರೇ ಅಕೌಂಟ್ ಇಂದ ದುಡ್ಡು ಕೊಡಬಹುದು. ಪ್ರತಿಯೊಂದು ಸಿಸ್ಟಮ್ ಅಲ್ಲಿ ಆ್ಯಡ್ ಆಗಿದೆ. ಇದನ್ನ ಹೊಸ ಕ್ರಿಯೇಟ್ ಮಾಡುವಂತದ್ ಏನು ಇಲ್ಲ. ಇದೆಲ್ಲ ಅಲ್ಲ, ಕರ್ನಾಟಕ ಈಗ ಈ ಜೀವಿಕೆ ಸಂಸ್ಥೆ ತರಬೇತಿ ಅಂತ ಒಂದು ಹೊಸತ್ತೊಂದು ಕಲ್ತ್ಕೊಂಡು ಅಂದ್ರೆ ಹಿಂದಿಂದ ಮಾಡ್ತಾ ಇದೆ. ಅದು ವೆರಿ ಈಸಿ, ಮೋಸ್ಟ್ಲಿ ತರಬೇತಿ ಇಲ್ಲ. ಆಮೇಲೆ ಅದೇನೋ ಹೇಳಿದ್ರಲ್ಲ, ಎಷ್ಟೋ 1,000 ರೂಪಾಯಿ ಬಿಲ್ ಹಾಕ್ತಾರೆ ಒಬ್ಬೊಬ್ಬ ವ್ಯಕ್ತಿಗೆ ಅಂತ. 10,000 ರೂಪಾಯಿ ಒಬ್ಬ ಎಂಪ್ಲಾಯ್ಗೆ ಒಂದು ದಿನಕ್ಕೆ 10,000 ರೂಪಾಯಿ ಸರ್ಕಾರಕ್ಕೆ ಇವರು ಖರ್ಚು ತೋರಿಸ್ತಾರೆ. ಅಂದ್ರೆ 5-star ಹೋಟೆಲ್ ಮಾಡ್ತಾರ? 10,000 ರೂಪಾಯಿ ಅಲ್ಲಿ ಏನ್ ಟ್ರೈನಿಂಗ್ ಮಾಡ್ತಾರೆ? ಏನು ಮಾಡಲ್ಲ. 11 ಗಂಟೆಗೆ ನಮ್ಮ ಎಂಪ್ಲಾಯ್ ಡ್ಯೂಟಿ ಮುಗಿಸ್ಕೊಂಡ್ ಅಲ್ಲಿ ಹೋಗ್ತಾನೆ.
ಒಂದು ಒಂದು ವೈಟ್ ಶೀಟ್ ಕೊಡ್ತಾರೆ, ಸಿಗ್ನೇಚರ್ ಮಾಡ್ತಾರೆ ನಾನು ಅಟೆಂಡ್ ಆಗಿದ್ದೆ ಅಂತ. ಅಲ್ಲಿ ಯಾರು ಅಂತ ಬಂದಿರ್ತಾರೆ ಇಬ್ರು ಮೂವರು, ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ, ಬಂದಿರ್ತಾರೆ ಒಂದ್ ಸ್ವಲ್ಪ ಚರ್ಚೆ ಮಾಡ್ತಾರೆ. ಅದೇನು ಯಾವ್ದೇ ಟ್ರೈನಿಂಗ್ ಇವ್ರಿಗೇನು, ನಾವ್ ಒಂದು ಬೇರೆ ಮೆಡಿಕಲ್ ಅಲ್ಲಿ ಈ ತರ ನೀವು ರಕ್ಷಣೆ ಮಾಡ್ಬೇಕು ಅಂತ ಯಾವ್ದೇ ತರ ಟ್ರೈನಿಂಗ್ ಇಲ್ಲ. ಒಂದ್ ಸ್ವಲ್ಪ ಹೊತ್ತು ಮಾತಾಡ್ತಾರೆ ಅಷ್ಟೊತ್ತಿ, ಇವ್ರು ಹುಡುಗರು ಇವಳೆಲ್ಲ ಸಂಬಳ ಯಾಕಾಗಿಲ್ಲ, ಬೇರೆ ಬೇರೆ ಇವ್ರ ಸಮಸ್ಯೆ ಸ್ಟಾರ್ಟ್ ಮಾಡ್ತಾರೆ, ನಿಮ್ ಸವಸ ಬೇಡಪ್ಪ ಅಂತ ಒಂದ್ ಮಧ್ಯಾಹ್ನ ಒಂದ್ ಒಳ್ಳೆ ಊಟ ಕೊಡ್ತಾರೆ. ಅದು ಅದಕ್ಕೆ ಎಷ್ಟ್ ಬಿಲ್ ಆಗ್ತಾರ ಗೊತ್ತಿಲ್ಲ, ಅಲ್ಲಿ ಯಾವ್ದ ಖಾನಾವಳಿದ ಅನ್ನ ಸಾಂಬಾರ್ ಏನೋ ಕೊಡ್ತಾರೆ, ಸರಿ ನೀವೆಲ್ಲ ಮನೆಗೆ ಹೋಗಿ ಅಂತ ಕಳಿಸ್ತಾರೆ. ಇದೇ ಟ್ರೈನಿಂಗ್. ಈ ಟ್ರೈನಿಂಗ್ ಅಲ್ಲಿ ಇದ್ ಬಿಟ್ಟು ಬೇರೆ ಏನು ನಡೆಯಲ್ಲ. ಅಲ್ಲ ಟ್ರೈನಿಂಗ್ ಇವ್ರು ಏನ್ ಈಗ ಏನಾದ್ರು ಹೊಸತಾಗಿ ಒಳಗಿನ ICU ಇಟ್ಕೊಂಡು ಅಥವಾ ಒಳಗೇನೋ ಹೊಸ ಹೊಸ ಇಕ್ವಿಪ್ಮೆಂಟ್ ಬಂದಿದೆ, ಹೊಸ ಹೊಸ ಟೆಕ್ನಾಲಜಿಗಳು ಬಂದಿದೆ, ಅಲ್ಲ ರೀ ಟೈರೇ ಕೊಡಕ್ ಇವ್ರ ಹತ್ರ ಯೋಗ್ಯತೆ ಇಲ್ಲ. ಆ ಗಾಡಿಯಲ್ಲಿ ನಾನೇ ಒಂದು ಸ್ಟಿಂಗ್ ಆಪರೇಷನ್ ಗಳನ್ನ ಮಾಡಿ ರಿಯಾಲಿಟಿ ಚೆಕ್ ಮಾಡಿದೀನಿ. ಕೊರೋನಾ ಟೈಮ್ ಅಲ್ಲಿ, ಕೊರೋನಾ ಟೈಮ್ ಅಲ್ಲಿ ಇವರು ಒಂದು ಸರಿಯಾಗಿ ವ್ಯವಸ್ಥೆ ಇರ್ಲಿಲ್ಲ, ಒಂದು ಮಾಸ್ಕ್ ಇರ್ಲಿಲ್ಲ, ಒಂದು ಗ್ಲೌ ಏನು ಇಲ್ಲದೆ ನಿಮ್ಮನ್ನ ಒದ್ದಾಡಿಸಿದ್ರು. ಇವ್ರು ಈ ಟೈಮ್ ಅಲ್ಲಿ ಏನ್ ಟ್ರೈನಿಂಗ್ ಕೊಡ್ತಾರಂತೆ? ಇವ್ರ ಯೋಗ್ಯತೆಗೆ ಕರೆಕ್ಟ್ ಆಗಿ ಇಲ್ಲಿ ಕರೆಕ್ಟ್ ಕಾಲ್ ಸೆಂಟರ್ ಅಲ್ಲಿ ಜನ ಇಟ್ಕೊಂಡು ಕಾಲ್ ಸೆಂಟರ್ ನಡೆಸಕ್ಕಾಗಲ್ಲ, ಏನ್ ಟ್ರೈನಿಂಗ್ ಕೊಡ್ತಾರಂತೆ? ಅಲ್ಲ ಕೊರೋನಾ ಕತೆ ನಿಮ್ಗೆ ಗೊತ್ತೇ ಇದೆಯಲ್ಲ, ಯಾವ ರೀತಿ ನಿಮ್ಮನ್ನ ನಿಮ್ಮನ್ನೆಲ್ಲ ಟಾರ್ಚರ್ ಮಾಡೋದು ಅಂತ. ಕೊರೋನಾ ಸಂದರ್ಭದಲ್ಲಿ ಮೊದಲಲ್ಲಿ ಮೊದಲು ಸ್ಟಾರ್ಟಿಂಗ್ ಕೊರೋನಾ ಬಂದಂತ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ಕೊರೋನಾ ಬಂದಾಗ ನಾವ್ ಸಿಬ್ಬಂದಿಗಳು ಡ್ಯೂಟಿನೂ ಮಾಡಂಗಿಲ್ಲ, ಹಳ್ಳಿಲೂ ಸೇರ್ತಾ ಇರ್ಲಿಲ್ಲ ನಮ್ಮನ್ನ, ನಮ್ಮ ಹಳ್ಳಿಗಳಿಗೂ ಸೇರಿಸ್ತಾ ಇರ್ಲಿಲ್ಲ. ಅವ್ನಿಗೆ ಕೊರೋನಾ ಬಂದಿದೆ ಅಂತ ಎಲ್ಲ ಗೇಟ್ ಹಾಕಿ ಕೊಡ್ಬಿಟ್ರು, ಹಳ್ಳಿ ಹಳ್ಳಿಗೆ ಹೋಗಂಗಿಲ್ಲ. ಅವತ್ತಿನ ಪರಿಸ್ಥಿತಿ ಬೀದಿಲಿ ಮಲಗಿದೀವಿ, ಯಾರ ಹತ್ರನು ಹೇಳಂಗಿಲ್ಲ, ನಾನು ಕೊರೋನಾ ಪೇಷಂಟ್ ಅಂತ ಹತ್ರ ಬಿಡ್ತಾ ಇಲ್ಲ, ಕುಡಿಯಕ್ ನೀರು ಕೊಡ್ತಾ ಇಲ್ಲ. ನಾವ್ ಅವತ್ತು ಸಂಸ್ಥೆಗೆ ಧ್ವನಿ ಎತ್ತಿ ಇವತ್ತು ನಿಮ್ ಸಂಸ್ಥೆಯಲ್ಲಿ ಕೆಲಸ ಮಾಡಿದೀವಿ, ಅವ್ರಿಗೆ ಕ್ವಾರಂಟೈನ್ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅಂದ್ರೆ ನಮ್ಮ ಜವಾಬ್ದಾರಿ ಅಲ್ಲ, ನೀವು ಮಾಡ್ಕೊಳ್ರಿ ಅಂತಕ್ಕಂಥದ್ದು ಮಾತುಗಳನ್ನ ಅವ್ರು ಹೇಳಿದ್ರು. ತದನಂತರ ನಮಗೆ ಮಾಸ್ಕ್ ಇಲ್ಲ, ಸ್ಯಾನಿಟೈಸರ್ ಇಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡಿದ್ರೆ ಗೊತ್ತಾ ಮೇಡಮ್, ಒಂದು ಮಾಸ್ಕ್ ಒಬ್ಬ EMT ಆಗ್ಲಿ ಪೈಲಟ್ ಆಗ್ಲಿ 4 ದಿವಸ ಉಪಯೋಗಿಸ್ಬೇಕು ಒಂದ್ ಮಾಸ್ಕ್ ಅನ್ನ. ಇವ್ರಿಗೆ ಸರ್ಕಾರ ಖರೀದಿ ಮಾಡ್ಬೇಡ ಅಂತ ಹೇಳಿದ್ರು, ಇವ್ರು ಯಾರು ತಗೋಬೇಡ ಅಂತ ಹೇಳಿದ್ರು. ಲೆಕ್ಕ ಎಷ್ಟು ಕೊಟ್ಟಿದಾರೆ ಇವ್ರು ಇವತ್ತು ಸರ್ಕಾರಕ್ಕೆ? ಒಂದು ಮಾಸ್ಕ್ ಒಬ್ಬ ಒಬ್ಬ ನಮ್ಮ EMT ಆಗ್ಲಿ ಪೈಲಟ್ ಆಗ್ಲಿ 4 ದಿವಸ ಉಪಯೋಗಿಸ್ಬೇಕು. 4 ದಿವಸ ಕಡಿಮೆ ಅಂದ್ರೆ 15 ರಿಂದ 16 ಕೇಸಸ್ ಅಟೆಂಡ್ ಮಾಡ್ತಾನೆ, ಕೈಯಲ್ಲಿ ಮುಡ್ತಾನೆ, ತೆಗಿಬೇಕು, ಊಟ ಮಾಡ್ಬೇಕು, ಅದನ್ನ ಎತ್ತಿಡ್ಬೇಕು, ಜೇಬಲ್ಲಿ ಇಟ್ಕೋಬೇಕು, ಮತ್ತೆ ಅದನ್ನ ತಗೊಂಡ್ ಹಾಕ್ಯಬೇಕು. ಗ್ಲೋವ್ಸ್ ಗಳಿಲ್ಲ, ಮೆಡಿಸಿನ್ಸ್ ಗಳಿಲ್ಲ, PPE ಕಿಟ್ ಇಲ್ಲ. ನಾನು ಅವತ್ತು ಅದೇ ಕಾರಣದಲ್ಲಿ ಅವ್ರಿಗಿಂತ ಧ್ವನಿ ಎತ್ತಿ ಮಾಧ್ಯಮದಲ್ಲಿ ವರದಿ ಮಾಡೋದಕ್ಕೋಸ್ಕರ, ಎಷ್ಟು ರಾಜಾರೋಷವಾಗಿ ಇವನು ಮಾಧ್ಯಮದಲ್ಲಿ ವರದಿ ಮಾಡಿರೋದಕ್ಕೋಸ್ಕರನೇ ಸಸ್ಪೆಂಡ್ ಮಾಡಿದೀನಿ ಅಂತ ಲೆಟರ್ ಸಹಿತ ಕೊಟ್ಬಿಡ್ತಾರೆ. ಇವತ್ತು ಈ ಪರಿಸ್ಥಿತಿ ಇಷ್ಟು ಬಂಡ ಸಮಸ್ಯೆ ಇದು. ನಾನು ಮಾಧ್ಯಮದಲ್ಲಿ ವರದಿ ಮಾಡಿರೋದಕ್ಕೋಸ್ಕರನೇ ನಿನ್ನಿಂದ ಸಸ್ಪೆಂಡ್ ಮಾಡಿದೀವಿ ಅಂತಂದು ಪತ್ರ ಕೊಟ್ಟಿದ್ದಾರೆ. ಅಲ್ಲ ಇರೋ ಇರೋ ಇವ್ರ ಇವ್ರ ಹಣೆ ಬರನ, ಇವ್ರ ಲೂಟಿ ಕೆಲಸನ, ಭ್ರಷ್ಟಾಚಾರವನ್ನ ಹೇಳಿದ್ರೆ ಅಲ್ಲ ಆ ಸಸ್ಪೆಂಡ್ ಆರ್ಡರ್ಗೆ ಒಪ್ಕೊಳ್ತಲ್ಲ ಸರ್ಕಾರ, ಇದನ್ನ ಇದನ್ನ ಮೆಚ್ಚಬೇಕಂತದ್ದು. ಇವ್ರಿಗೆ ಆವಾಗ್ಲೇ ಚಾಟಿ ಏಟು ಕೊಟ್ಟು ಕೊಡ್ರಪ್ಪ ಸಿಬ್ಬಂದಿ ಅವರೇ ತಾನೇ ಪ್ರಾಣ ಉಳಿಸ್ತಿರೋರು ಅಂತ ಅವತ್ತು ಸರ್ಕಾರ ಒಂದು ಒಂದು ದೃಢ ನಿರ್ಧಾರ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಸಿಬ್ಬಂದಿ ಪರವಾಗಿ ನಿಲ್ಲುವ ಬದಲು ಜೀವಿಕೆ ಸಂಸ್ಥೆ ಪರವಾಗಿ ನಿಂತ್ರು, ಅವ್ರ ಏಂಜಲ್ ಕಾಸ್ ತಿನ್ಕೊಂಡು. ಹೌದು ಮೇಡಮ್, ಇದು ಹಿನ್ನೆಲೆನೆ ಬಹಳ ಇದೆ. ಇದು ಸುಮಾರು ವರ್ಷಗಳಿಂದ ಎಷ್ಟೆಷ್ಟೋ ಕೋಟಿ, ನಾನು ಹೇಳಿದ ಈಗ ಟ್ರೈನಿಂಗ್ ಒಂದು ತಿಂಗಳು ಬಿಡಲ್ಲ ಟ್ರೈನಿಂಗ್. ಈ ಸುಮ್ನೆ ಟ್ರೈನಿಂಗ್ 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 ಇವ್ ಮಾಡಿರ್ತಾರೆ ಮತ್ತೆ ಟ್ರೈನಿಂಗ್. ಈ 2008 ಉತ್ತಮವಾದ ಟ್ರೈನಿಂಗ್ ಕೊಡ್ತಾ ಇದ್ರು ಆ ಟೈಮ್. ಆ ಸಮಯದಲ್ಲಿ ಯಾರಿಗಾದ್ರೂ ಬೆಂಕಿ ಬಿದ್ರೆ ಯಾವ ತರ ನಾವು ರಕ್ಷಣೆ ಮಾಡ್ಬೇಕು, ಆಮೇಲೆ ವೆಂಟಿಲೇಟರ್ ನ ನಾವು ಹೆಂಗ್ ಸಪೋರ್ಟ್ ಮಾಡ್ಬೇಕು, ಯಾವ್ಯಾವ ಪೇಷಂಟ್ ಗೆ ಯಾವ ರೀತಿ ಪ್ರಥಮ ಚಿಕಿತ್ಸೆ ಕೊಡ್ಬೇಕು, ನಮ್ಮಲ್ಲಿ ಏನ್ ಮೆಡಿಸಿನ್ಸ್ ಇದೆ, ಅದು ಚಾಲಕರಿಗೂ ಕೊಡ್ತಾ ಇದ್ರು ಮತ್ತೆ ಸ್ಟಾಫ್ ನರ್ಸ್ಗೂ ಕೊಡ್ತಾ ಇದ್ರು. ಬಹಳ ಉತ್ತಮ ರೀತಿಯಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ರು, ಎಕ್ವಿಪ್ಮೆಂಟ್ಸ್ ಇಟ್ಕೊಂತ ಇದ್ರು, ಪ್ರತಿ ಒಂದನ್ನು ಅಲ್ಲೇ ನಮಗೆ ನೇರವಾಗಿ ತೋರಿಸಿ ನಮಗೆ ಟ್ರೈನಿಂಗ್ ಕೊಡ್ತಕ್ಕಂತ ಕೆಲಸ ಮೊದಲು ಮಾಡ್ತಾ ಇದ್ದೆ 2008 ಇತ್ತೀಚಿನ ದಿನಗಳಲ್ಲಿ ಏನ್ ಮಾಡಿದೆ, ನನಗೆ ಒಬ್ಬ ಸರ್ಕಾರಿ ಅಧಿಕಾರಿನೇ ಹೇಳಿದ್ರು, ಇವರು ಟ್ರೈನಿಂಗ್ ಅಲ್ಲಿ ನಮಗೆ ಕೆಲವೊಂದು ಬುಕ್ಸ್ ಕೊಡ್ತಾರೆ, ಅದು ಒಂದು 250-300 ರೂಪಾಯಿ ಎಷ್ಟೋ ಇರ್ಬೋದು, ಅದಕ್ಕೆ 4,000-5,000-5,000-4,000 ಎಷ್ಟೋ ಬಿಲ್ ಹಾಕಿದಾರಂತ. ಅವ್ರು ಅವರೇ ತನಿಖೆ ಮಾಡಿ ಹಿಡಿದಾರಂತೆ, ಇಷ್ಟು 1,000 ಗಟ್ಟಲೆ ಬಿಲ್ ಹಾಕಿದ್ದಾರೆ ನಿಮಗೆ ಒಬ್ಬ ಸಿಬ್ಬಂದಿಗೆ ಟ್ರೈನಿಂಗ್ಗೋಸ್ಕರ 10,000 ಖರ್ಚು ಮಾಡ್ತಿದ್ದಾರೆ ಅಂತ. ಈಗ ಮೊನ್ನೆ ಸರ್ಕಾರ ಆದೇಶ ಮಾಡಿದೆ, ಈ ತಿಂಗಳು ಎಂಡ್ ವರೆಗೂ ಸರ್ಕಾರ ಹಣ ಬಿಡುಗಡೆ ಮಾಡಿದೆ, ಎಲ್ಲರೂ ಸಿಬ್ಬಂದಿ ಸಂಬಳ ಕೊಡ್ರಿ ಅಂತ. ಇವತ್ತು ನಾಳೆ ಬಂದ್ರೆ 2 ತಿಂಗಳು 10 ದಿವಸ ಆಯ್ತು, ಇವತ್ತಿಗೂ ಸಂಬಳ ಹಾಕಿಲ್ಲ ಸಿಬ್ಬಂದಿಗೆ. ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ. ಫೇಸ್ಬುಕ್,
ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ. ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.